ಭಜನೆ ಮಿಂದಲ ಹುಟ್ಟಿದ್ದೆ ಶೌರ್ಯದಿಂದ ಸಂಘರ್ಷಕ್ಕೋಸ್ಕರನೇ ಭಜನೆ ಮಿಂದಲ ಹುಟ್ಟಿದ್ದು ನಾವು ದೇಶದಲ್ಲಿ ಇರುವಂತ ಎಲ್ಲ ಮಸೀದಿಗಳಿಗೆ ನುಗ್ಗಿ ಹನುಮಾನ್ ಚಾಲೀಸವನ್ನು ನಾವು ಪಠನ ಮಾಡ್ತೀವೆಂಬಂತ ಎಚ್ಚರಿಕೆಯನ್ನು ದೇಶಕ್ಕೆ ಕೊಟ್ಟು ಮುಸಲ್ಮಾನರು ಗಾಬರಿ ಆದ್ರು ಇನ್ನೇನಾದ್ರೂ ಭಜರಂಗ ದಳದವರು ಬಂದು ಮಸೀದಿಗೆ ಬಂದು ಹನುಮಾನ್ ಚಾಲೀಸ ಪಠನ ಮಾಡಿದ್ರೆ ನಮ್ದೇನು ಗತಿ ಅಂತ ಹೇಳಿ ಅವರೇನು ಆಯೋಜನೆಯನ್ನು ಮಾಡಿದ್ರು ಅದನ್ನು ಬಂದ್ ಮಾಡಿದ್ರು ಮೆರವಣಿಗೆ ಮೆರವಣಿಗೆ ಇಲ್ಲ ಅಂತ ಹೇಳಿ ಘೋಷಣೆ ಮಾಡಿದ್ರು ನಾವು ನಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದೀವಿ ಒಂದ್ಸಲ ನೆನಪು ಮಾಡಿಕೊಳ್ಳಿ ಗುಜರಾತಿನ ಘಟನೆ ಅಯೋಧ್ಯೆ ಮಂದಿರಕ್ಕೋಸ್ಕರ 58 ಜನ ಸೈನಿಕರು ಕರ ಸೇವೆಗೋಸ್ಕರ ರೈಲಿನಲ್ಲಿ ಬರಬೇಕಾದ್ರೆ ಆ ರೈಲನ್ನು ಸುಟ್ಟು ಭಸ್ಮ ಮಾಡಿ 59 ಕರ ಸೇವಕರ ಹತ್ಯೆಯನ್ನು ಮಾಡಿದ್ರು ಗುಜರಾತ್ ಯಾವ ರೀತಿ ಉತ್ತರ ಕೊಡ್ತು ಯಾರು ಕೂಡ ಮನೆಯಲ್ಲಿ ಕೂತ್ಕೊಳ್ಳಲಿಲ್ಲ ರಸ್ತೆಗೆ ಇಳಿದ್ರು ಮನೆ ಮನೆಗೆ ನುಗ್ಗಿದ್ರು ಇವತ್ತು ಕರ ಸೇವಕರ ಸಂಖ್ಯೆ ಹತ್ಯೆಯಾದದ್ದು 59 ಆದರೆ ಗುಜರಾತ್ನಲ್ಲಿ ನಡೆದಂತ ನಂತರದ ಸಂಖ್ಯೆ ಎಷ್ಟು ಇವತ್ತು ಲೆಕ್ಕಕ್ಕಿಲ್ಲ ಹತ್ತಿರ ಹತ್ತಿರ 2000 ಜನರ ಹತ್ಯೆ ಗುಜರಾತಲ್ಲಿ ಆಗಿದೆ ಇದು ಹಿಂದೂಗಳ ಪರಾಕ್ರಮ ಇದು ಹಿಂದೂಗಳ ಸಾಮರ್ಥ್ಯ ಬಂಧುಗಳೇ ಹಿಂದೂಗಳ ಸಾಮರ್ಥ್ಯ ಇದು ಬಡ ಒಬ್ಬ ಪ್ರಶಾಂತ್ ಪೂಜಾರಿಯನ್ನು ಆಡು ಹಗಲೆ ತಲವಾರದಿಂದ ಹತ್ಯೆ ಮಾಡ್ತಾರೆ ಬಂಧುಗಳೇ ಆದರೆ ಹಿಂದೂ ಯುವಕರು ಸುಮ್ಮನೆ ಕೂತ್ಕೊಳ್ಳಿಲ್ಲ ಮೈಸೂರಿನ ಜೈಲಿನಲ್ಲಿದ್ದ ಒಬ್ಬಂತ ಯುವಕ ಯೋಚನೆ ಮಾಡ್ತಾನೆ ಅರೆ ಇವತ್ತು ಗೋರಕ್ಷಣೆ ಮಾಡುವಂತ ಒಬ್ಬ ಗೋರಕ್ಷಕನನ್ನು ಈ ರೀತಿ ಹತ್ಯೆ ಮಾಡಬೇಕಾದ್ರೆ ನಾನು ಯಾವುದೋ ಒಂದು ಕೇಸಿಗೆಗೋಸ್ಕರ ತನ್ನ ಸ್ವಂತ ಕೇಸಿಗೋಸ್ಕರ ಜೈಲಿನ ಒಳಗೆ ಬಂದಿದ್ದೇನೆ ನಾನು ಸುಮ್ಮನೆ ಕೂತ್ಕೊಳ್ಬೇಕೆಂಬ ಕಾರಣಕ್ಕೋಸ್ಕರ ಆ ಪ್ರಶಾಂತ್ ಪೂಜಾರಿಯ ಯಾರು ಆರೋಪಿ ಇದ್ದಾನೆ ಮೈಸೂರಿನ ಜೈಲಿನಲ್ಲಿ ತಾನು ಊಟ ಮಾಡುತ್ತಿದ್ದಂತ ಯಾವುದು ಚಮಚ ಇದೆ ಅಲ್ಲ ಚಮಚ ಆ ಚಮಚವನ್ನು ದಿವಸ ದಿವಸ ಅದನ್ನು ಚೂಪು ಮಾಡಿ ಚೂರಿ ತರ ಮಾಡಿ ಆ ಆರೋಪಿಯನ್ನು ಕೊಲ್ತಾನಂತ ಕೇಳಿದ್ರೆ ಆ ಯುವಕನ ಎದೆಗಾರಿಕೆ ಎಂತದ್ದು ಒಂದ್ಸಲ ನೆನಪು ಮಾಡಿಕೊಳ್ಳಿ ಯುವಕನ ಎದೆಗಾರಿಕೆ ಎಂತದ್ದು ಇದು ಹಿಂದೂ ಸಮಾಜದ ಶೌರ್ಯ ಇದು ಸಂಧು ಸಮಾಜದ ತಾಕತ್ತು ಬಂಧುಗಳೇ ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆಯಿತು ಕೂಲಿ ಅಂಗಡಿ ಮಾಡುತ್ತಿದ್ದಂತ ಒಬ್ಬ ಯುವಕನನ್ನು ರಾತೋರಾತ್ರಿ ಬಂದು ತಲವಾರಿನಿಂದ ಇವತ್ತು ಹತ್ಯೆ ಮಾಡ್ತಾರೆ ಇವರು ಯುವಕರು ಯೋಚನೆ ಮಾಡಿದ್ರು ಅರೆ ಪ್ರಶಾಂತ್ ಪೂಜಾರಿಯ ಹತ್ಯೆ ಆಯಿತು ರುದ್ರೇಶನ ಹತ್ಯೆ ಆಗುತ್ತೆ ಶರತ್ ಮಡಿವಾಳನ ಹತ್ಯೆ ಆಗುತ್ತೆ ದೀಪಕ್ ರಾವ್ನ ಹತ್ಯೆ ಆಗುತ್ತೆ ಮಡಿಕೇರಿಯಲ್ಲಿ ಕುಟ್ಟಪ್ಪನ ಹತ್ಯೆ ಆಗುತ್ತೆ ನಿರಂತರವಾಗಿ ಸಾಲು ಸಾಲುಗಳಲ್ಲಿ ಹಿಂದೂಗಳ ಹತ್ಯೆ ಕೊನೆಗೆ ಪ್ರವೀಣ್ ನೆಟ್ಟಾರ್ನ ಹತ್ಯೆ ಈ ಪ್ರವೀಣ್ ನೆಟ್ಟಾರ್ನ ಹತ್ಯೆಯಲ್ಲಿ ಯಾರು ಮುಸಲ್ಮಾನ್ ಜಿಹಾದಿಗಳಿದ್ದಾರೆ ಅವರಿಗೆ ಉತ್ತರವನ್ನು ಕೊಡಬೇಕು ಎಂಬ ಕಾರಣಕ್ಕೋಸ್ಕರ ಸುರತ್ಕಲ್ನಲ್ಲಿದ್ದಂತ ಬಿಸಿ ನೆತ್ತರ್ನ ಯುವಕರು ಯಾರು ಇಲ್ಲದ ಸಮಯದಲ್ಲ ಇಡೀ ಮಾರ್ಕೆಟ್ ಅಲ್ಲಿ ಇದ್ದಂತ ಜನ ಎದುರೆ ನುಗ್ಗಿ ನುಗ್ಗಿ ಅವನಿಗೆ ಹೊಡೆದು ಆ ಪ್ರವೀಣ್ ನೆಟ್ಟಾರ್ನ ಹತ್ಯೆಗೆ ಪ್ರತೀಕಾರವನ್ನು ನೀಡ್ತಾರಲ್ವಾ ಇದು ಹಿಂದೂ ಯುವಕರ ತಾಕತ್ತು ಇದು ಹಿಂದೂ ಯುವಕರ ಸಾಮರ್ಥ್ಯ ನೆನಪು ಮಾಡಿಕೊಂಡು ಬಂದಬೇಕು ನೆನಪು ಮಾಡಿಕೊಳ್ಬೇಕು ಅವಶ್ಯಕತೆ ಇದ್ದಾಗ ಒಡೆದಾಟನೂ ಮಾಡ್ತೀವಿ ಅನಿವಾರ್ಯ ಆದ್ರೆ ನುಗ್ಗಿ ಹೊಡೆದೇ ಹೊಡಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಶೌರ್ಯ ಯಾತ್ರೆ ಮುಖಾಂತರ ಹೇಳಿಕೆ ಇಚ್ಛೆ ಬರ್ತೀನಿ ಒಡೆದೇ ಹೊಡಿತೀವಿ ಬಂಧುಗಳೇ ಒಡೆದೇ ಹೊಡಿತೀವಿ ಅರೆ ಸಿದ್ದರಾಮಯ್ಯನವರೇ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ಹಿಂದುತ್ವದ ಫ್ಯಾಕ್ಟ್ರಿ ಮುಂದಿನ ದಿವಸಗಳಲ್ಲಿ ತುಮಕೂರು ಕೂಡ ಹಿಂದುತ್ವದ ಫ್ಯಾಕ್ಟ್ರಿ ಆಗ್ಲಿಕ್ಕಿದೆ ತುಮಕೂರು ಮಂಜು ಭಾರ್ಗವನ ರೀತಿ ಇನ್ಯಾರಾದ್ರೂ ನೀವು ಹಿಂದೂ ಕಾರ್ಯಕರ್ತರನ್ನು ಮುಟ್ಟಿದ್ರೆ ಕಳೆದ ಸಲ ನೀವು ಕಬ್ಬಿಣದ ರಾಡ್ ಅನ್ನು ಇಟ್ಕೊಂಡು ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಪಟ್ರೆ ನಮ್ ಕೈಯಲ್ಲಿ ರಾಡ್ ಇರಲ್ಲ ನಮ್ ಕೈಯಲ್ಲಿ ತಲವಾರ್ ಇರುತ್ತೆ ತಲವಾರ್ ಇರುತ್ತೆ ಎಚ್ಚರಿಕೆ ನಡ್ಕೊಳ್ಳಿ ಒಬ್ಬನೇ ಒಬ್ಬ ಕಾರ್ಯಕರ್ತನ ಮೇಯನ್ನು ಮುಟ್ಟಿದ್ರೆ ನೀವು ಒಬ್ಬ ಕಾರ್ಯಕರ್ತನನ್ನು ಮುಟ್ಟಿದ್ರೆ ನಿಮ್ಮ 10 ಜನ ಆಸ್ಪತ್ರೆಯಲ್ಲಿ ಇರ್ತಾರೆ 10 ಜನ ಆಸ್ಪತ್ರೆಯಲ್ಲಿ ಇರ್ತಾರೆ ನೀವು 10 ಜನರನ್ನು ಮುಟ್ಟಿದ್ರೆ
20 ಜನ ಆಸ್ಪತ್ರೆಯಲ್ಲಿ ಇರ್ತಾರೆ ಎಂಬಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ತುಮಕೂರಿನ ಮುಸಲ್ಮಾನ್ ಜಿಹಾದಿ ಯುವಕರಿಗೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಜೀವನ ಮಾಡಲಿಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ ವ್ಯಾಪಾರ ಮಾಡಿ ಎಲ್ಲಿ ವ್ಯಾಪಾರ ಮಾಡಬೇಕು ಅಲ್ಲಿ ನೀವು ವ್ಯಾಪಾರ ಮಾಡಬೇಕು ನೀವೇನಾದರೂ ವ್ಯಾಪಾರದ ಹೆಸರಲ್ಲಿ ನಮ್ಮ ದೇವಸ್ಥಾನ ಜಾತ್ರೆ ದೇವಸ್ಥಾನಗಳಲ್ಲಿ ವ್ಯಾಪಾರವನ್ನು ಮಾಡಲಿಕ್ಕೆ ಬಂದ್ರೆ ಅಲ್ಲಿಂದಲೇ ಒಡ್ಡು ಓಡಿಸ್ತೀವಿ ನಾವು ಹುಷಾರ್ ಅಂತಲ್ಲ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ